उत्तर कर्नाटक हेमेया रैत ध्वनि टीवी चैनल भरोसे। नमस्कार वीक्षक रैत ध्वनि न्यूज के स्वागत, नानु वसंत कुमार। इंदिन सुद्दिया मुख्यांश। लक्ष्मेश्वर हिंदू महागणपति सेवा मंडली उद्घाटने। गदग नल्ली कळपे कामगारी विरुद्ध सूक्त तनिखे नडेसलु करवे कार्यकर्तर मनवि। मुंडरगियल्ली एजे सदाशिव आयोग वरदी तिरस्करिसुवंते ओत्तायिसि मनवि। ब्याडगि तालूकिनल्ली पशु आस्पत्रेयल्ली सिब्बंदि नेमकक्के गंगण्णयलि ओत्ताय। हासनदल्ली शिक्षक वीरेश शीतलमणि अवरिगे शिक्षक रत्न प्रशस्ति प्रदान। सवणूरिनल्ली बेडिके ईडिकेगे ओत्तायिसि मनवि सल्लिसिद जय कर्नाटक संघटने कार्यकर्तरु। लक्ष्मेश्वरदल्ली रैतरिगे बित्तने बीज वितरिसिद शासक रामण्ण लमाणि। ब्याडगियल्ली ब्रह्मकुमारी विश्वविद्यालयदल्ली नडेद योग ज्ञान कार्यक्रम। हुब्बळ्ळियल्ली सुप्रसिद्धवाद नागशांति एंटरप्राइजेस प्राइवेट लिमिटेड रेनॉल्ट कंपनिय कारुगळाद डस्टर, कैगर, ट्राइवर हागू क्विड कारुगळ अधिकृत माराटगारु। नम्म अत्युत्तम हागू त्वरित सेवेगागि शाखेगळु हुब्बळ्ळि, बेळगावि, सिर्सि, राणेबेन्नूर, गोकाक हागू चिक्कोडियल्लि। नागशांति रेनॉल्ट विद्यानगर हुब्बळ्ळि। बुकिंग आगि संपर्किसि 9632786556 9686660918। गदग जिले लक्ष्मेश्वर पट्टण हिंदू महागणपति सेवा मंडली उद्घाटना समारंभ पट्टण हावड़ी हनुमंतन देवस्थान मुंभाग नड़यित। कार्यक्रम सारिध्यवेन्न हूवीन शिग्लिय विरक्त मठद चन्नवीर महास्वामी वहिसि मातनाडि एल्लरू मनसन्न विशालवागि इट्टुकोंडु केलस माडिदरे यशस्सु सिगलु साध्य एंदु हेळिदरु। हेल समाप्ति मत मेले सन्मान कार्यक्रम स्वल स्वल नहीं बेसि मत नन को बेलगर इंतरली। माजी शासक गंगण्ण मांचेट्र कार्यक्रम अध्यक्षते वहिसि मातनाडि पट्टण हिंदू महागणपति प्रतिष्ठापने हावळी हनुमंतन देवस्थान मुंभागदल्लि हीगागि ई गणपति विशेषवागि हावळी गणेश एंदे गुर्तिसिकोंडिदे एंदु हेळिदरु। गणपति इट्टार अंतर अदन्न संधि बिडिसिदरे हावळी हनुमप्प अंद्रे हावळी माडद हनुमप्पन केलस ಯಾಕಂದ್ರೆ ನನಗೆ ಮಾತಾಡಕ್ಕೆ ಬಹಳ ಅವಕಾಶ ಕೊಟ್ಟಿಲ್ಲ। ಯಾಕಂದ್ರೆ ಎಲ್ಲರೂ ಬಹಳ ಮಾತಾಡಿದ್ಮೇಲೆ ನಾನು ಏನು ಮಾತಾಡಬೇಕು ಇಲ್ಲಿ। ಆದರೆ ಒಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡಬೇಕು ನಾನು। ಬಹಳ ಮಂದಿ ಸ್ವಲ್ಪ ಕೆಲವು ಮಂದಿ ಮಾತಾಡಿದ್ರು ಅವರವರೊಳಗೆ ಇದ್ದು ಭಿನ್ನ ಅಭಿಪ್ರಾಯ ಇದ್ದು डेट मुंद होतो हंगातो अंतंतारल्ल अदु एल्ल सुळ्ळु एल्लरू। माजी शासक जीएस गड्डदेवर मठ मातनाडि हिंदू महागणपति सेवा मंडळियवरु विशेषवाद कार्यक्रम पट्टणदल्लि नेरवेरिसुत्तिरुवुदु उत्तम बेळवणिगेयागिदे एंदु हेळिदरु। वेदिकेयल्लि पुरसभे अध्यक्ष पूर्णिमा पाटील, बसवराज निलुविगि, गुरुनाथ दानप्पनवर, सोमण्ण मुळगुंद, नीलप्प कर्जण्णवर, चंबण्ण बाळिकायि, डाक्टर चंद्रुल्लमणि, विरूपाक्षप्प पडिगेरि, महेश होगेसप्पिन, पूर्णाजी कराटे, शंकरण्ण गोडि सेरिदंते मुंतादवरु उपस्थितरिद्दरु। इदे संदर्भदल्लि हलवारु साधकरिगे हागू महागणपति सेवा मंडळिय पदाधिकारिगळिगे संघ संस्थेय मुखंडरिगे सन्मानिसि गौरविसलायितु। आवत्तिन संदर्भदल्लि नेलेपट्टंत वाचेश्वरनल्लि अत्यंत भक्तिपूर्वक नमस्कारगळन्नु समर्पिसि इवर ई ओंदु स्थळद आराध्यवादंत हावळि हनुमंतनिगे निम्म भक्तिपूर्वक नमस्कारगळन्नु समर्पिसि निम्म नम्मेल्लरिंद सुमारु दिवसदुद्दक्कू सहित पूजे सल्लिसतक्कंत महागणपतिगे पूजनीय नमस्कार समर्पसी इवत पवित्र कार्यक्रम यह हिंदू महासभा उद्घाटना समारंभद दिव्य सानिध्य।
ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಚರಂಡಿ ಕಾಮಗಾರಿ ಕಳಪೆ ಮಟ್ಟದಿಂದ ನಡೆದಿದ್ದು ಸಮಗ್ರ ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರು ಗದಗನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ದಾವಲ್ ಸಾಬ್ ಮುಳಗುಂದ್ ಮಾತನಾಡಿ, ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಯ ಸೋಮೇಶ್ವರ ಪಾದಗಟ್ಟಿಯಿಂದ ಹಳೆ ಬಸ್ ಸ್ಟ್ಯಾಂಡ್ ವರೆಗೆ ಚರಂಡಿ ಅಭಿವೃದ್ಧಿ ಕೆಲಸವು ಅಕ್ರಮವಾಗಿ ನಡೆದಿರುವುದು ಬೆಳಕಿಗೆ ಬಂದಿದೆ. ಇದೀಗ ಗುತ್ತಿಗೆದಾರರು ಅತಿ ಕಳಪೆ ಮಟ್ಟದಲ್ಲಿ ಕಾಮಗಾರಿಯನ್ನ ನಡೆಸಿದ್ದಾರೆ. ನಮ್ಮ ಮನವಿಯ ಮೇರೆಗೆ ಉಪ ತಹಶೀಲ್ದಾರ್ ಹಾಗೂ ಪುರಸಭೆ ವ್ಯವಸ್ಥಾಪಕರು ಉಪ ಗುತ್ತಿಗೆದಾರನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆದರೆ ಇದರಿಂದ ಯಾವುದೇ ಪ್ರಯೋಜನವಾಗಿಲ್ಲ. ಇದರಲ್ಲಿ ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಭಾಗಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಜಿಲ್ಲಾಧಿಕಾರಿಗಳು ಖುದ್ದಾಗಿ ಕಾಮಗಾರಿ ಪರಿಶೀಲನೆ ಮಾಡಿ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ಮಂಜುನಾಥ್ ಗಾಂಜಿ, ಮಹೇಶ್ ಕಲಗಡಗಿ, ಮಲ್ಲನಗೌಡ ಪಾಟೀಲ್, ವೆಂಕಟೇಶ್ ಬೇಲೂರ್, ಶ್ರೀನಿವಾಸ್ ಭಂಡಾರಿ, ಮಹೇಶ್ ಕಲಗಡಗಿ, ಸಹದೇವ್ ಕೋಟಿ, ಮಂಜುನಾಥ್ ಬಾಗಿ, ತಿಮ್ಮಣ್ಣ ಡೋಣಿ, ಪರಶುರಾಮ್ ಬಂಕದ ಮನಿ, ವೆಂಕಟೇಶ್ ಗುಜಮಾಗಡಿ, ಜಗದೀಶ್ ಶಿವಯ್ಯನವರು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಗದಗ ಜಿಲ್ಲೆ ಮುಂಡ್ರಗಿ ಪಟ್ಟಣದಲ್ಲಿ ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಯನ್ನು ತಿರಸ್ಕರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದ ಮುಂಡ್ರಗಿ ತಾಲೂಕಾ ಘಟಕದಿಂದ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗದಗ ಹಾಗೂ ಮುಂಡ್ರಗಿ ತಾಲೂಕಿನ ಲಂಬಾಣಿ, ಬೋವಿ, ಕೊರಮ, ಕೊರಚ ಮತ್ತು ಇತರೆ ಪರಿಶಿಷ್ಟ ಜಾತಿಗಳ ಸಮುದಾಯದವರು ಪಾಲ್ಗೊಂಡಿದ್ದರು. ಆಯೋಗವು 2005 ರಿಂದ 2011 ರವರೆಗೆ ಯಾವುದೇ ವಾಸ್ತವಿಕ ಸಮೀಕ್ಷೆ ಮಾಡದೆ ಕೇವಲ 8 ತಿಂಗಳಲ್ಲಿ ಆಯೋಗ ವರದಿಯನ್ನು ಸಿದ್ಧಪಡಿಸಿರುವುದು ವಿಪರ್ಯಾಸ. ಪರಿಶಿಷ್ಟ ಜಾತಿ ಸಮುದಾಯದವರಿಗೆ ಮೀಸಲಾತಿ ಪ್ರಮಾಣವನ್ನ 15% ಬದಲಾಗಿ 21% ಹೆಚ್ಚಿಸಬೇಕೆಂದು ಒತ್ತಾಯಿಸಲಾಯಿತು. ಸದಾಶಿವ ಆಯೋಗದವರು ವರದಿಯನ್ನು ಸಲ್ಲಿಸಿದ್ದು ಅದು ಅವೈಜ್ಞಾನಿಕವಾಗಿದೆ, ವಾಸ್ತವಕ್ಕೆ ದೂರವಾಗಿದೆ. ಇದರಿಂದ ಕೆಲವು 99 ಜಾತಿಗಳು 2 ಜಾತಿಗಳ ಸಮುದಾಯಗಳನ್ನು ಹೊರತುಪಡಿಸಿದರೆ ಉಳಿದ 99 ಜಾತಿಗಳಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ಇದನ್ನು ಯಾವುದೇ ಕಾಲಕ್ಕೂ ಇದನ್ನು ಸರ್ಕಾರ ಜಾರಿಗೊಳಿಸಬಾರದು. ಇದನ್ನು ರದ್ದುಗೊಳಿಸಿ ಈ ಆಯೋಗನೂ ಕೂಡ ರದ್ದುಗೊಳಿಸಬೇಕಂತ ತಿಳ್ಕೊಂಡ್ಬಿಟ್ಟು ನಾನು ಎಲ್ಲರ ಪರವಾಗಿ ನಾನು ವಿನಂತಿಯನ್ನು ಸರ್ಕಾರಕ್ಕೆ ಮಾಡ್ಕೋತಾ ಇದ್ದೇನೆ. ಬಹುಶಃ ನಮ್ಮ ಪರಿಸ್ಥಿತಿಯನ್ನು ಅವರು ಸರಿಯಾದ ರೀತಿಯಲ್ಲಿ ಸಮೀಕ್ಷೆ ಮಾಡದೆ, ಅಧ್ಯಯನ ಮಾಡದೆ, ಯಾರಿಗೂ ಭೇಟಿಯಾಗಲಾರ್ದೇ ಕೆಲವೇ ಕೆಲವು ಜನರಿಗೆ ಭೇಟಿಯಾಗಿ ಕೆಲವೇ ಅಧಿಕಾರಿಗಳಿಂದ ಮಾಹಿತಿಗಳನ್ನು ಪಡೆದುಕೊಂಡು ಒತ್ತಡದ ಮೂಲಕ ಇವರು ವರದಿಯನ್ನು ಸಿದ್ಧಪಡಿಸಿಕೊಂಡು ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು ತುಂಬ ಅವೈಜ್ಞಾನಿಕವಾಗಿದೆ. ಆದ್ದರಿಂದ ಪುನಃ ಇದನ್ನೇ ವರದಿಯನ್ನು ರದ್ದು ಮಾಡಿ ಸರ್ಕಾರಕ್ಕೆ ಮತ್ತೆ ನಾವು ಒತ್ತಾಯ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಖಂಡಿತವಾಗಲೂ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಕಮಿಟಿ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು. ಸರ್, ಜಾರಿ ಆದರೆ ಬಹುಶಃ ನಮ್ಮ ಜನರಿಗೆ ಅಷ್ಟಿಷ್ಟಲ್ಲ, ಇದೀಗಾಗಲೇ ನಮ್ಮ ಅಕ್ಕಂದಿರು ನಿಮಗೆ ಹೇಳಿದ್ದಾರೆ. ಹೌದು, ನಾವು ಪುನಃ ಮತ್ತೆ ಲಂಬಾಣಿ ಜನ ಭಟ್ಟಿ ಸಲಾಯಿ ಮಾಡೋದು ಅನಿವಾರ್ಯ. ಕಾಡುಗಳಲ್ಲಿ ಹೋಗಿ ನಾವು ಕಟ್ಟಿಗೆಗಳನ್ನು ಕಟ್ ಮಾಡಿ ಪಟ್ಟಣಗಳಿಗೆ ಹೋಗಿ ಮಾರಿ ನಮ್ಮ ಉಪಜೀವನವನ್ನು ಮಾಡಬೇಕಾಗ್ತದೆ. ಜಾರಿ ಆದರೆ ಇನ್ನೂ ಉಗ್ರ ಹೋರಾಟ ಇರ್ತದೆ, ಖಂಡಿತವಾಗಲೂ ನಮ್ಮ ಹೋರಾಟ ಇನ್ನೂ ಉಗ್ರವಾಗಿ ಅದರ ಮುಂದೆ ಇರ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಕೇವಲ ಇದು ಪಟ್ಟಣದ ಮುಂಡರಗಿ ಪಟ್ಟಣದಲ್ಲಿ ಅಲ್ಲ, ಇಡೀ ರಾಜ್ಯ ವ್ಯಾಪ್ತಿ ಇದು ಹೋಗ್ತದೆ. ರಾಜ್ಯ ಮಟ್ಟದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ನಮ್ಮ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟದವರು ಅವರ ಕರೆಗೆ ನಾವು ಹೋಗೊಟ್ಟು ಇದನ್ನು ಖಂಡಿತವಾಗಲೂ ಮುಂದುವರಿಸಿಕೊಂಡು ಹೋಗ್ತೀವಿ ಅನ್ನುವಂಥ ಮಾತನ್ನ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನಾದ್ಯಂತ ಇರುವ ಪಶು ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ಕೊರತೆಯಿಂದಾಗಿ ರೈತರು ತಮ್ಮ ದನಕರುಗಳನ್ನು ತೋರಿಸಲು ತೊಂದರೆ ಅನುಭವಿಸುವಂತಾಗಿದೆ. ಬ್ಯಾಡಗಿ ತಾಲೂಕಿನಾದ್ಯಂತ ಪಶು ಆಸ್ಪತ್ರೆಯಲ್ಲಿ 65 ಸಿಬ್ಬಂದಿಗಳು ಇರಬೇಕಿದ್ದು ಇದೀಗ ಕೇವಲ 23 ಸಿಬ್ಬಂದಿಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ಪಶು ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಬೇಕೆಂದು ರೈತ ಮುಖಂಡ ಗಂಗಣ್ಣ ಎಲಿ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಬ್ಯಾಡಗಿ ತಾಲೂಕಿನಲ್ಲಿ ಪಶುಸಂಗೋಪನೆ ಇಲಾಖೆಯಲ್ಲಿ ಸುಮಾರು 2017-18 65 ಪೋಸ್ಟ್ಗಳು ಇಲ್ಲೇ ಡಾಕ್ಟರ್ ಸೇರಿ ಕೆಳಹಂತದ ಸಿಬ್ಬಂದಿವರೆಗಿನೂ 65 ಪೋಸ್ಟ್ ಇರಬೇಕಾಗಿತ್ತು, ಆದರೆ ಈಗ 42 ಅದಾವೆ. ಅದರಲ್ಲಿ ಹೆಚ್ಚಾನೆಚ್ಚು ಡಿ ದರ್ಜೆ ನೌಕರರು ಜಾಸ್ತಿ ಅದಾರೆ. ಈ ಪಶುಗಳನ್ನು ನೋಡ್ತಕ್ಕಂಥ ಡಾಕ್ಟರ್ಗಳ ಕೊರತೆ ಭಾಳ ಇದೆ. ಈ ಕುರಿತು ಹಲವಾರು ಬಾರಿ ಸರ್ಕಾರಕ್ಕೂ ಮನವಿ ಸಲ್ಲಿಸಿದ್ದೀವಿ, ನಮ್ಮ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ದೀವಿ. ಪಶುಸಂಗೋಪನಾ ಇಲಾಖೆ ಇದು ರಾಜ್ಯ ಮಟ್ಟದ ಒಂದು ಸಮಸ್ಯೆ ಐತಿ, ಇದನ್ನು ಶೀಘ್ರ ಸರಿಪಡಿಸ್ತೀವಿ ಅಂತ ನಮಗೆ ಹೇಳ್ತಾ ಇದ್ದಾರೆ ಹೊರತಾಗಿ ಇಲ್ಲಿವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಆದರೆ ಇಲ್ಲಿ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಮುಖ್ಯ ಪಶು ವೈದ್ಯಾಧಿಕಾರಿಗಳು ತಾಲೂಕಿಗೆ ಒಂದು ಪೋಸ್ಟ್,
ಡೆಪ್ಯುಟೇಷನ್ ಮೋಟೆಂದೂರಿಗಿದ್ದಂಥವ್ರನ್ನ ಹೆಡ್ ಕ್ವಾರ್ಟರ್ ತಾಲೂಕಿಗೆ ಹಾಕ್ಯಾರ. ಈಗ ಮೋಟೆಂದ್ರ ಖಾಲಿ ಇತ್ತು ಪೋಸ್ಟ್. ಸ್ಥಳೀಯ ಶಾಸಕರ ಕ್ಷೇತ್ರ ಮೋಟೆಂದ್ರನಲ್ಲೇ ಪಶುವೈದ್ಯಾಧಿಕಾರಿಗಳ ಪೋಸ್ಟ್ ಖಾಲಿ ಐತೆ ಅಂತಂದ್ರೆ ಇವರ ಜನಪ್ರತಿನಿಧಿಗಳ ಕಾರ್ಯವೈಖರಿ ಎಷ್ಟು ಐತೆ ಅನ್ನೋದ್ರ ಬಗ್ಗೆ ತಮ್ಮ ಗಮನ ಕರೆಸ್ತಾ ಇದೆ. ಹಾಸನದ ಹಾಸಲಾಂಬಿಕಲಾ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯ ಖಾಸಗಿ ಶಿಕ್ಷಕರ ಬಳಗದಿಂದ ನಡೆದ ಶಿಕ್ಷಕ ರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಹಾವೇರಿ ಜಿಲ್ಲೆಯ ಶಿಕ್ಷಕ ವೀರೇಶ್ ಎಸ್ ಹಿತ್ತಲಮನೆಯವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರಾದ ಪಿಜಿಆರ್ ಸಿಂಧ್ಯಾ, ಬನವಾಸಿ ರಂಗಸ್ವಾಮಿ, ಐಪಿಎಸ್ ಅಧಿಕಾರಿ ರವಿ ಡಿ ಚನ್ನಣ್ಣವರು ಸೇರಿದಂತೆ ಮುಂತಾದವರು ಪ್ರಶಸ್ತಿ ಪ್ರದಾನ ನೆರವೇರಿಸಿದರು. ಹಾವೇರಿ ಜಿಲ್ಲೆ ಸವಣೂರು ಪಟ್ಟಣದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ತಾಲೂಕಿನ ಖಾಸಗಿ ಶಾಲೆಗಳು ವಸೂಲಿ ಮಾಡುತ್ತಿರುವ ಪ್ರವೇಶ ಫೀಯನ್ನ ತಡೆಯಬೇಕೆಂದು ಒತ್ತಾಯಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ತಾಲೂಕಾಧ್ಯಕ್ಷ ಮುನ್ನಾ ಗೌಡಗೇರಿ ಮಾತನಾಡಿ, ಈಗಾಗಲೇ ಪಾಲಕರು ಕೊರೋನಾ ಸಂಕಷ್ಟದಿಂದ ಆರ್ಥಿಕ ತೊಂದರೆ ಅನುಭವಿಸುತ್ತಿದ್ದಾರೆ. ಇಂತಹ ಕಠಿಣ ಸಂದರ್ಭದಲ್ಲೂ ತಾಲೂಕಿನ ಕೆಲವು ಖಾಸಗಿ ಶಾಲೆಯ ಆಡಳಿತ ಮಂಡಳಿಯವರು ಪಾಲಕರಿಂದ ಪ್ರವೇಶ ಫೀಯನ್ನ ಒತ್ತಾಯಪೂರ್ವಕವಾಗಿ ಪಡೆಯುತ್ತಿದ್ದಾರೆ. ಸರ್ಕಾರದ ಆದೇಶ ಬರುವವರೆಗೂ ಪ್ರವೇಶ ಫೀ ಪಡೆಯಬಾರದೆಂದು ಒತ್ತಾಯಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಯ ಆಡಳಿತ ಮಂಡಳಿಗೆ ಸೂಚನೆ ನೀಡಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆಯ ತಾಲೂಕಾ ಉಪಾಧ್ಯಕ್ಷ ಮಾಲ್ತೇಶ್ ಗೌಡಗಿರಿ, ಕಾರ್ಯದರ್ಶಿ ನಾಗರಾಜ್ ಹರಿಜನ್, ಪದಾಧಿಕಾರಿಗಳಾದ ಕಾಸಿಂ ಸಾಬ್ ಬೇಪಾವರಿ, ಅಲ್ಲಾವುದ್ದೀನ್, ಅಬ್ದುಲ್ ಗಫಾರ್ ಖಾನ್ ಪಠಾನ್, ಮೊಹಮ್ಮದ್ ಹನೀಫ್ ದುಕಂದರ್, ಜರೀನಾ ಮುಲ್ಲಾ, ಜಕಿಯಾ ದೊಡ್ಮನಿ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗಾಗಿ ಹಿಂಗಾರು ಬಿತ್ತನೆ ಬೀಜಗಳ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕ ರಾಮಣ್ಣ ಲಮಾಣಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತರಿಗೆ ಹಿಂಗಾರು ಬಿತ್ತನೆಯ ಸಂದರ್ಭದಲ್ಲಿ ಬೀಜಗಳ ಕೊರತೆಯಾಗಬಾರದೆಂಬ ಸದುದ್ದೇಶದಿಂದ ಸರ್ಕಾರ ಈಗಾಗಲೇ ರೈತ ಸಂಪರ್ಕ ಕೇಂದ್ರದಿಂದ ರಿಯಾಯಿತಿ ದರದಲ್ಲಿ ರೈತರಿಗೆ ಬೀಜವನ್ನು ವಿತರಣೆ ಮಾಡುತ್ತಿದೆ. ಈಗಾಗಲೇ ಹಲವು ಬೀಜಗಳಾದ ಜೋಳ, ಕಡಲೆ, ಕುಸುಬಿ ಸೇರಿದಂತೆ ಹಲವಾರು ಬೀಜಗಳು ಲಭ್ಯವಾಗಿದ್ದು ರೈತರು ಪಡೆದುಕೊಂಡು ಹೊಲಗಳಲ್ಲಿ ಬಿತ್ತನೆ ಮಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಚಂಬಣ್ಣ ಬಾಳೆಕಾಯಿ, ಸೋಮಣ್ಣ ಮುಳಗುಂದ್, ಮಹೇಶ್ ಲಮಾಣಿ, ದುಂಡೇಶ್ ಕೊಟಗಿ, ಗಂಗಾಧರ್ ಮೆಣಸಿನಕಾಯಿ, ಪ್ರವೀಣ್ ಬೊಂಬಲೆ, ವಿಶಾಲ್ ಭಟ್ಕುರ್ಕಿ ಸೇರಿದಂತೆ ಕೃಷಿ ಇಲಾಖೆಯ ಅಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. ಹಾವೇರಿ ಜಿಲ್ಲೆ ಬೇಡಗಿ ಪಟ್ಟಣದ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದಲ್ಲಿ ಯೋಗ ಶಿಬಿರದ ಮನಃಶಾಂತಿ ವಿಶ್ವಶಾಂತಿಗೋಸ್ಕರ ಯೋಗ ಜ್ಞಾನ ಕಾರ್ಯಕ್ರಮ ನಡೆಸಲಾಯಿತು. ಶಿಬಿರದಲ್ಲಿ ಬ್ರಹ್ಮಕುಮಾರಿ ಬಿಕೆ ಭಾರತಿ ಅಕ್ಕನವರು ಮಾತನಾಡಿ, ಎಲ್ಲರ ಮನಸ್ಸು ಸಂತೋಷವಾಗಿ ಇರಬೇಕಾದರೆ ಯೋಗ ಮತ್ತು ಧ್ಯಾನದಿಂದ ಮಾತ್ರ ಸಂತೋಷದಿಂದ ಇರಲು ಸಾಧ್ಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಬಿಕೆ ಸುರೇಖ ಅಕ್ಕನವರು, ಮಂಗಳ ಪಾಟೀಲ್, ಸುಗಂಧ ಹಿರೇಮಠ್, ಇಂದ್ರಾ ದೇಸೂರ್, ಚಿಕ್ಕಣ್ಣ ಬನ್ನಿಯಟ್ಟಿ, ಮಲ್ಲಪ್ಪ ಬಿದರ್ಕೊಂದಿ, ಸೋಗಿ ಸವಿತಾ, ಕಲ್ಯಾಣಿ ಮಲ್ಲಪ್ಪ ಜಮಗಿ, ನಾಯಕ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಬ್ರಹ್ಮಕುಮಾರಿ ರಾಜಯೋಗಿನಿ ಸುರೇಖಾಜಿಯವರು ಇಂದು ತಪಸ್ಸಿನ ಯೋಗದ ಭಟ್ಟಿಯನ್ನ ಆಯೋಜಿಸಿದ್ದಾರೆ. ಈ ತಪಸ್ಸಿನ ಭಟ್ಟಿಯ ಉದ್ದೇಶ ಮತ್ತು ಗುರಿ ಏನಾಗಿದೆ ಎಂದರೆ, ಇಡೀ ವಿಶ್ವದಲ್ಲಿ ಅಶಾಂತಿ ತಾಂಡವವಾಡ್ತಾ ಇದೆ. ಈ ಅಶಾಂತಿಯಿಂದ ಮನುಷ್ಯ ದುಃಖಿಯಾಗಿದ್ದಾನೆ. ನಾವೆಲ್ಲ ಇಂದು ತಪಸ್ಸನ್ನ ಮಾಡಿ ಆ ಪರಮಾತ್ಮನಲ್ಲಿ ಬೇಡಿಕೊಳ್ಳೋಣ. ವಿಶ್ವದಲ್ಲಿ ಇರುವ ಎಲ್ಲ ಮಾನವನ ಮನುಷ್ಯನ ಅಶಾಂತಿಗಳು ದೂರವಾಗಲಿ, ಅವರ ದುಃಖಗಳು ದೂರವಾಗಲಿ, ಅವರಿಗೆ ಸುಖ ಶಾಂತಿ ಬರಲಿ, ಮತ್ತೆ ಮುಂದಿನ ಜಗತ್ತು ಸತ್ಯಯುಗ ಬರಲಿ ಅಂತ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಹುಬ್ಬಳ್ಳಿಯಲ್ಲಿ ಸುಪ್ರಸಿದ್ಧವಾದ ನಾಗಶಾಂತಿ ಎಂಟರ್ಪ್ರೈಸಸ್ ಪ್ರೈವೇಟ್ ಲಿಮಿಟೆಡ್, ರೆನಾಲ್ಟ್ ಕಂಪನಿಯ ಕಾರುಗಳಾದ ಡಸ್ಟರ್, ಕೈಗರ್, ಟ್ರೈವರ್ ಹಾಗೂ ಕ್ವಿಡ್ ಕಾರುಗಳ ಅಧಿಕೃತ ಮಾರಾಟಗಾರರು. ನಮ್ಮ ಅತ್ಯುತ್ತಮ ಹಾಗೂ ತ್ವರಿತ ಸೇವೆಗಾಗಿ ಶಾಖೆಗಳು ಹುಬ್ಬಳ್ಳಿ, ಬೆಳಗಾವಿ, ಸಿರ್ಸಿ, ರಾಣೆಬೆನ್ನೂರು, ಗೋಕಾಕ್ ಹಾಗೂ ಚಿಕ್ಕೋಡಿಯಲ್ಲಿ. ನಾಗಶಾಂತಿ ರೆನಾಲ್ಟ್, ವಿದ್ಯಾನಗರ, ಹುಬ್ಬಳ್ಳಿ. ಬುಕ್ಕಿಂಗ್ ಆಗಿ ಸಂಪರ್ಕಿಸಿ 9632786556 ಸದಾ ನೋಡ್ತಾರೆ ರೈತ ಧ್ವನಿ ಟಿವಿ. ಇದು ಬೆವರಿಗೊಂದು ಭರವಸೆ. ರೈತ ಧ್ವನಿ ಟಿವಿ ಚಾನಲ್, ಬೆವರಿಗೊಂದು ಭರವಸೆ.